ಮನೆ ಮಂದಿಯೆಲ್ಲ ಪ್ರತಿದಿನ ಜಿನಿ ಮೊಳಕೆ ಕಟ್ಟಿದ ಕಾಳಿನ ಪೌಡರ್ ಆಹಾರ ಸೇವಿಸಿ ಡಬಲ್ ಎನರ್ಜಿ ಪಡೆಯಿರಿ. ಯಾಕಂದ್ರೆ ಮೊಳಕೆ ಕಟ್ಟಿದ ಕಾಳಿನ ಆಹಾರ ದೇಹಕ್ಕೆ 100% ಪೋಷಕಾಂಶ ಒದಗಿಸುತ್ತೆ. ಇನ್ನು ಉತ್ತರ ಕನ್ನಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 6 ವಿಧಾನಸಭಾ ಕ್ಷೇತ್ರ, ಇದು ಕರಾವಳಿ ಭಾಗಕ್ಕೆ ಹೊಂದಿಕೊಂಡಂತೆ ಧಾರವಾಡ ಜಿಲ್ಲೆಗೂ ಹೊಂದಿಕೊಂಡಂತೆ ಇರುವಂತಹ ಹಾವೇರಿಗೂ ಹೊಂದಿಕೊಂಡಂತೆ ಇರುವಂತಹ ಜಿಲ್ಲೆ ಉತ್ತರ ಕನ್ನಡ. ಹೌದು, ಭಟ್ಕಳ, ಕಾರವಾರ, ಕುಮಟ, ಸಮುದ್ರ ತೀರ. ಹೌದು, ಹಂಗೆ ಇನ್ನಿತ್ತಲ ಕಡೆ ಮೇಲ್ಗಡೆ ಬಂದಂಗೆ ನಿಮ್ಗೆ ಹಳಿಯಾಳ, ಹಳಿಯಾಳದಲ್ಲಿ ಆರ್ ವಿ ದೇಶಪಾಂಡೆ ಅವರು. ನೋಡಿ, ಜೆ ಡಿ ಎಸ್ ಕೂಡ ಇಲ್ಲಿ ಜಾದು ಮಾಡಿತ್ತು, 2000 ML ಆಗಿದ್ ಬಿಟ್ಟಿದ್ರು. ಹೌದು, 2008 ಸುನಿಲ್ ಹೆಗ್ಡೆ ಮತ್ತು ದಿನಕರ್ ಶೆಟ್ಟಿ ಜೆ ಡಿ ಎಸ್ ಇಂದ ಗೆದ್ದಿದ್ರು. 6 2 BJP ಅವತ್ತು ಗೆಲುವನ್ನು ಸಾಧಿಸಿತ್ತು. 2 ಕಾಂಗ್ರೆಸ್, 2 ಜೆ ಡಿ ಎಸ್, ಹಿಂಗೆ ಹಂಚ್ಕೊಂಡಿದ್ರು ಸಮವಾಗಿ 3 ಜನನು. ಬಟ್ ಇಲ್ಲಿ ಜೆ ಡಿ ಎಸ್ ಕೂಡ ಶಕ್ತಿ ಇದೆ. ಹೌದು, ಇನ್ನು ಮೊದಲ ಕ್ಷೇತ್ರ ಹಳಿಯಾಳ. ಹಳಿಯಾಳ ಕ್ಷೇತ್ರದಲ್ಲಿ ಸುನಿಲ್ ಹೆಗ್ಡೆ ಬಹುತೇಕ BJP ಅಭ್ಯರ್ಥಿ ಅಂತಿದೆ. ಬಟ್ ಕಾಂಗ್ರೆಸ್ನ ಗೋಟ್ನೇಕರ್ XMLC ಅವರು ಸಹ ಎಗನೆಸ್ಟ್ ದೇಶಪಾಂಡೆ ತೊಡೆ ಚಾಟಿ ನಿಂತವರು. ದೇಶಪಾಂಡೆ ಮಕಾಡೆ ಮಲಗಿಸ್ತೀನಿ ಸರಿ, ಸೋಲಿಸ್ತೀನಿ ನಾನು, ಹೌದು ನಾನು MLA ಆಗ್ಬೇಕು ಅಂತಾನೆ MLC ಟಿಕೆಟ್ ಬೇಡ ನಿರಾಕರಿಸಿದ್ರಿ ಅಂತ ಹೇಳಿದ್ರು ಅವರು. ದೇಶಪಾಂಡೆಗೆ ದೊಡ್ಡ ಶತ್ರು ಅಂದ್ರೆ BJPಗಿಂತ ಜಾಸ್ತಿ ಗೋಟ್ನೇಕರ್. ಗೋಟ್ನೇಕರ್ ಹೌದು, ಭಯ ಬೀಳಿಸಿರೋದು. ಇಲ್ಲೇನು ಅಂತಂದ್ರೆ ಪಕ್ಷೇತರವಾಗಿ ಅವರು ಕಂಟೆಸ್ಟ್ ಮಾಡಬಹುದು. ಮೊದ್ಲ ಆಪ್ತ ದೇಶಪಾಂಡೆಗೆ, ಈಗ ಆಪ್ತ ಅಲ್ಲ, ಎಗನೆಸ್ಟ್ ವಿರುದ್ಧವಾಗಿದ್ದಾರೆ. ಸುನಿಲ್ ಹೆಗ್ಡೆಗೇನೋ ಅಯ್ಯಪ್ಪ ಅಯ್ಯಪ್ಪ ಇಂಡಿಪೆಂಡೆಂಟ್ ನಿಂತ್ಕೊಬಿಡಲಿ, ಸ್ಪ್ಲಿಟ್ ಆಗುತ್ತೆ, ನಾನು ಗೆದ್ಕೊಬಿಡ್ತೀನಿ ಅಂದ್ರೆ ನನ್ ಬುಡಕ್ಕೆ ನನ್ ಟಿಕೆಟ್ ಗೆದ್ಕೊಬಿಟ್ರೆ ಅಂತ ಭಯ ಅವ್ರಿಗೂ ಕೂಡ ಇದೆ. ಬಟ್ ನೋಡ್ಬೇಕು BJP ಅವ್ರು ಏನ್ ಮಾಡ್ತಾರೆ ಅಂತ. ಬಟ್ ಇಲ್ಲಿ ಇಷ್ಟೆಲ್ಲ ಆದರೂ ಸಹ ಕಾಂಗ್ರೆಸ್, ಯಾಕಂದ್ರೆ ಗೋಟ್ನೇಕರ್ ಇನ್ನು ನಾ ತಟಸ್ಥವಾಗಿದ್ದಾರೆ ಇರೋ ಕಾರಣ ಸದ್ಯಕ್ಕೆ, ಅಂದ್ರೆ ಲೈಕ್ ಅವರು ನಿಲ್ಬೇಕು ನಿಲ್ಬೇಕು ಅಂತ ಓಡಾಡ್ತಾರೆ, ಸಂಘಟನೆ ಮಾಡ್ತಾವ್ರೆ. ಸದ್ಯಕ್ಕೆ ಸ್ವಲ್ಪ ಮುನ್ನಡೆ ಕಾಂಗ್ರೆಸ್, ತಪ್ಪು ಹೋಗ್ಬೋದು. ತಪ್ಪರು BJP ಗೋಟ್ನೇಕರ್ ಇಂಡಿಪೆಂಡೆಂಟ್, ಇವೆಲ್ಲ ಚರ್ಚೆಗಳಿದೆಯಲ್ಲ ಗ್ರೌಂಡ್ ಅಲ್ಲಿ, ಚರ್ಚೆ ನಡೀತಾ ಇದೆಲ್ಲ, ಆಕ್ಟಿವಿಟೀಸ್ ಆಗ್ತಾ ಇದೆ. ನೋಡಬೇಕು, ಆಸ್ ಸೂನ್ ಆಸ್ ಪಾಸಿಬಲ್ ಬೇರೆ ಚೇಂಜಸ್ ಆಗ್ಬೋದು ಇಲ್ಲಿ. ಬಟ್ ಕಾಂಗ್ರೆಸ್ ಸ್ವಲ್ಪ ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಫೆಬ್ರವರಿ ಮಾರ್ಚಿಗೆ ಏನ್ ಬೇಕಾದ್ರೂ ಆಗ್ಬೋದು ಇಲ್ಲಿ. ಫೆಬ್ರವರಿ ಕಂಪ್ಲೀಟ್ ಚೇಂಜ್ ಆಗುತ್ತೆ ಎಲ್ಲ ಕಡೆ. ನೀವು ನೆಕ್ಸ್ಟ್ ಮುಂದಿನ ಕ್ಷೇತ್ರ ಕಾರವಾರ. ಕಾರವಾರದಲ್ಲಿ ರೂಪಾಲಿ ನಾಯಕ BJPಯಿಂದ ಶಾಸಕರು, ಅವರಿಗೆ ಟಿಕೆಟ್. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಸತೀಶ್ ಸೈಲ್ ಅವರ ಹವಾ ಇದೆ, ಆದರೆ ವರ್ಕೌಟ್ ಆಗುತ್ತಾ ಅಂತ ಚರ್ಚೆ ಆಗಬೇಕು. ಹೀಗಾಗಿ ಮತ್ತೊಂದು ಕಡೆ ಆನಂದ್ ಅಸ್ನೋಟಿಕರ್ ಏನು ಮಾಡ್ತಾರೆ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಇಷ್ಟೆಲ್ಲ ಆದ್ರೂ ರೂಪಾಲಿ ನಾಯಕ್ ಅವರಿಗೆ ಏನಂದರೆ, ಕಾರವಾರದಲ್ಲಿ ಒಂದಷ್ಟು ಕಾಂಟ್ರಾಕ್ಟ್ರು ಸಮುದಾಯದವರು, ಮತ್ತೊಂದಷ್ಟು ಏನೇನು ಗುತ್ತಿಗೆದಾರ ಯಾರಿದ್ದಾರೆ, ಎಲ್ಲರೂ ಒಂದಷ್ಟು ಬಿಲ್ಗಿಲ್ಲೆಲ್ಲ ಇನ್ನು ಮಾರ್ಚಲ್ಲಿ ಕ್ಲಿಯರ್ ಆಗೋದು, ಎಲ್ಲರೂ ಅವರ ಪರವಾಗಿ ನಿಂತಿದ್ದಾರೆ ಅನ್ನೋ ಮಾತುಗಳು. ಈ ಸಲ ಮತ್ತೊಂದು ಸಲ ರೂಪಾಲಿ ನಾಯಕನ ಗೆಲ್ಲಿಸಬೇಕನ್ನೋ ಚರ್ಚೆ ನಡೀತಾ ಇದೆ. ಜನ ಗೆಲ್ಸರೆ ಕಂಟ್ರಾಕ್ಟರ್ ಅವ್ರ ಜೊತೆ ಇರ್ತಾರಲ್ಲ, ಜನ ಜನ ಅವ್ರು ಹೇಳ್ದಂಗೆ ಕೇಳ್ತಾರಲ್ಲ. ಆನಂದ್ ಅಶ್ವಥ್ನೋಟಿಕರ್ ತಟಸ್ವಾಗಿದೆ. ಹೌದು, ಇಲ್ಲಿ ರೂಪಾಲಿ ನಾಯಕ್ ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದವರು ಅನ್ಕೋತೀನಿ ಅವ್ರು, ಅದಕ್ಕೂ ಮುಂಚೆ ಗೆದ್ದು. ಆನಂದ್ ಅಶ್ನೋಟಿಕರ್ ಕಾಂಗ್ರೆಸ್ ಇಂದ ಗೆದ್ದು ಆಪರೇಷನ್ ಕಮಲಕ್ಕೆ ಒಳಗಡೆ ಆಗಿ BJP ಗೆದ್ದು ಮಿನಿಸ್ಟರ್ ಆದ್ರು. ಸತೀಶ್ ಸೈಲ್ ಇಂಡಿಪೆಂಡೆಂಟ್ ಆಗಿ ಗೆದ್ರು. ರೂಪಾಲಿ ನಾಯಕ್ BJPಯಿಂದ ಗೆದ್ರು, ಅವರಿಬ್ರು ಸೋಲ್ಸಿ. ಹೌದು, ಪಾರ್ಟಿ ಕೂಡ ಸ್ಟ್ರಾಂಗ್ ಇದೆ, ಒಂದು ಲೀಡರ್ ಬೇಕಾಗಿತ್ತು, ಗೆದ್ರು. ಈಗ ರೂಪಾಲಿ ನಾಯಕ್ ಕೆಲಸ ಮಾಡಿದ್ದಾರೆ, ಮಹಿಳೆ. ಹೌದು, ಪುರುಷ ಪ್ರಧಾನ ರಾಜಕಾರಣ ವ್ಯವಸ್ಥೆಯಲ್ಲಿ ಇಬ್ರು ಗಂಡಸರು ವಿರುದ್ಧ ಚುನಾವಣೆ ಗೆಲ್ಲೋದು ಹುಡುಗಾಟ ಅಲ್ಲ, ಗೆದ್ದ ಮೇಲೆ ಕೆಲಸ ಮಾಡಿದ್ರೆ. ರಾಜಕಾರಣದಲ್ಲಿ ಮಹಿಳೆ ರಾಜಕೀಯಕ್ಕೆ ಬಂದ್ರೆ ಗಂಡಸರ ತರನ ಕೆಲಸ ಮಾಡಬೇಕಾಗತ್ತೆ. ಹೌದು, ಸೊ ಆ ಕೆಲಸನ ರೂಪಾಲಿ ನಾಯಕ್ ಮಾಡಿದ್ದಾರೆ. ಅಂಡ್ BJP ಕೂಡ ಬಲವಾಗಿದೆ. ಆಮೇಲೆ ಪರೇಶ್ ಮೇಸ್ತಾ ಪ್ರಕರಣ ಇವು ಎಲ್ಲವೂ ಕೂಡ ವರ್ಕೌಟ್ ಆಗಿತ್ತು. ಅವತ್ತು ಗೆಲ್ಬೇಕಾರ ದಡ ಮುಟ್ಟಕ್ಕೆ ಪರೇಶ್ ಮೇಸ್ತಾ ಇಟ್ಕೊಂಡ್ರು, ಇವತ್ತು ಮತ್ತೆ ಗೆಲ್ಬೇಕಾದ್ರೆ ಕೆಲಸ ಮಾಡಬೇಕಾಗಿತ್ತು, ಆ ಕೆಲಸ ಇವ್ರು ಮಾಡವ್ರೆ ಅಂತ. ಬಟ್ ಉತ್ತರ ಕನ್ನಡಕ್ಕೆ ಏನು ಅಂದ್ರೆ, ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅನ್ನೋ ಒಂದು ದೊಡ್ಡ ಕೂಗಿತ್ತು. ಇಷ್ಟು ಚೆನ್ನಾಗಿ ಗೆದ್ದಿದ್ರಲ್ಲ, ಆಟ ಹಿಡಿಬೇಕಾಗಿತ್ತು. ಹೌದು, ಜಗಿಸ್ಬೇಕಾಗಿತ್ತು, ನಮ್ಗೊಂದು ಕೊಡಿಯಲ್ಲ, ಕೊಡ್ಲೇಬೇಕು. ಹೌದು, ನಾವು BJPಯ ಶಾಸಕರು, ಅದು ಉತ್ತರ ಕನ್ನಡದ BJP ಶಾಸಕ. ಹೌದು, ಆ ಶಾಸಕ ಅನ್ನೋಕ್ಕಿಂತ ಮೊದಲು ನಾವಲ್ಲಿ ಮತದಾರರು ಮತ್ತೆ ಅಲ್ಲಿನ ಜನ ನಮ್ ಕೂಗನ್ ಕೇಳಿ ಅಂತ ನೀವು ವಾದ ಮಾಡ್ಬೇಕಾಯ್ತು. ಹೌದು, BJP ಒಂದು ಪಕ್ಷದ ಶಾಸಕರಾದ ತಕ್ಷಣ ಬಾಯ್ ಬಟ್ಟೆ ಕಟ್ಕೊಂಡು ಕೂತ್ಕೊಳ್ಳೋದು ಸರ್ಕಾರ ನಮ್ದೈತೆ ಅಂತ ಮಾತಾಡ್ಬೇಕು. ಅದು ಡೇರ್ನೆಸ್ ನ ಈ ಕಡೆ ಭಾಗದವ್ರು ತೋರ್ಲಿಲ್ಲ. ಜನ ಸಾಫ್ಟ್ ಇವ್ರಿಗೂ ನಮ್ ಕಡೆ ಕೇಳ್ತಾರೆ ಮಂಡ್ಯ ಭಾಗದಲ್ಲಿ ಕತ್ತು ಪಟ್ಟಿ ಹಿಡಿದು ಕೇಳ್ಬೇಕು ಅವ್ನ ಅಂತ. ಹೌದು, ಕೇಳರಿಲ್ಲ, ಇವ್ರು ಆರಾಮಾಗವ್ರೆ. ಕೆಲಸ ಆಗ್ಬೇಕಾಗಿತ್ತು ಅಲ್ಲಿ. ಬಟ್ ಕಾರವಾರದಲ್ಲಿ BJP ಮುನ್ನಡೆಯನ್ನು ಕಾಯ್ದುಕೊಂಡಿದೆ. ಮುಂದಿನ ಕ್ಷೇತ್ರ ಕುಮಟಾ. ಕುಮಟಾದಲ್ಲಿ ದಿನಕರ್ ಶೆಟ್ಟಿ BJPಯ MLA, ಅವರೇ ಆಸ್ಪಿರೆಂಟ್, ಅವರಿಗೆ ಟಿಕೆಟ್ ಕೂಡ. ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಶಾರದಾ ಮೋಹನ್ ಶೆಟ್ಟಿ, ಶಿವಾನಂದ್ ಹೆಗ್ಡೆ, ಪ್ರದೀಪ್ ನಾಯಕ್ ಅವರ ಈ ಹಿಂದೆ JDS ಅಲ್ಲಿದ್ದರು. ಹೀಗಾಗಿ ಸಾಕಷ್ಟು ಜನರ ಆಕಾಂಕ್ಷಿಗಳಿದ್ದಾರೆ. ಮತ್ತೊಂದು ಕಡೆ ಸೂರಜ್ ನಾಯಕ್ ಹೆಸರು ಕೂಡ ಕೇಳಬಹುದು. ಸೂರಜ್ ನಾಯಕ್ ಸೋನಿ ಅವರು ಕೂಡ ಅಕಡೆ ಕೇಳಿಯೋ ಎಲ್ಲ ಲಕ್ಷಣಗಳಲ್ಲಿ ಗೋಚರಿಸ್ತಾ ಇದೆ. ಅವರು BJPಯಲ್ಲಿದ್ದರು. ಇಷ್ಟಾದರೂ ಕೂಡ ದಿನಕರ್ ಶೆಟ್ಟಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡವ್ರೆ, ಒಂದಷ್ಟು ಜನರ ಒಲವು ಅವ್ರ ಪರವಾಗಿ ಇದೆ ಅನ್ನೋ ಮಾತುಗಳು.
ಏನಿದೆ ಅಲ್ಲಿ ಟ್ರೆಂಡ್ ಈ ಸಲ? ಎಸ್, ಅಂದ್ರೆ ದಿನಕರ್ ಶೆಟ್ಟರು 8ರಲ್ಲಿ ಜೆ ಡಿ ಎಸ್ ಗೆದ್ರು, 13ರಲ್ಲಿ ಶಾರದಾ ಮೋಹನ್ ಶೆಟ್ಟರ್ ಗೆದ್ರು, ದಿನಕರ್ ಶೆಟ್ಟಿ ಆಮೇಲೆ ಬಿಜೆಪಿ ಬಂದು ಗೆದ್ರು. ಹೌದು, ಇವ್ರು ಗೆದ್ರು, ಬಟ್ ಅಲ್ಲಿ ಸುನಿಲ್ ಹೆಗಡೆ ಬಂದು ಬಿಜೆಪಿ ಗೆಲ್ಲಕ್ಕಾಗಲಿಲ್ಲ. ಇವರು ದೋಸ್ಗಳು, ಜೆ ಡಿ ಎಸ್ ಗೆದ್ದವರು. ಇಲ್ಲಿ ದಿನಕರ್ ಶೆಟ್ಟಿಗೆ ಒಲವು ಅನ್ನೋದಕ್ಕಿಂತ ಜನರ ಒಲವನ್ನ ನಿರೀಕ್ಷಿತ ಪ್ರಮಾಣದಲ್ಲಿ ಗಳಿಸಿಲ್ಲ. ಗಳಿಸಿಲ್ಲ, ಗೆದ್ದ ಮೇಲೆ ಜನಗಳ ಜೊತೆ ಇರಬೇಕು. ಒಂದು ಕ್ಷೇತ್ರ ಹಿಂಗೆಲ್ಲ ಸುತ್ತಾಡಬೇಕು, ಸೆಷನ್ ಇದ್ದಾಗ ಬಂದು ಸೆಷನ್ ಅಲ್ಲಿ ಮಾತಾಡಬೇಕು. ಸೆಷನ್ ಇಲ್ಲ ಅಂದ್ರೆ ಸರ್ ನಮ್ಮ ಈ ಕಾರ್ಯಕ್ರಮ ಆಗ್ಬೇಕು ನೋಡಿ ಅಂತ ಪಟ್ಟಿ ತಗೊಂಡು ಸಂಬಂಧಪಟ್ಟ ಮಿನಿಸ್ಟರ್ಗಳ ಹತ್ರ. ಶಾಸಕ ಅಂದ್ರೇನು? ಹೌದು, ಆ ಕ್ಷೇತ್ರ ಯಾವ್ದೋ ಬಂದಾಗ ಟೇಪ್ ಕಟ್ ಮಾಡೋದು ಭಾಷಣ ಮಾಡೋ ಶಾಸಕ ಅಲ್ಲ. ಗೆದ್ಮೇಲೆ ಪ್ರವಾಸ ಮಾಡಿ ಅಲ್ಲಿ ಸಮಸ್ಯೆ ಏನು ಅಂತ ತಿಳ್ಕೊಂಡು ಅದನ್ನ ಸರ್ಕಾರಕ್ಕೆ ಮುಟ್ಸೋದು, ಕೆಲಸ ಮಾಡಿಸೋದು, ನಮ್ಮ ಸಂಬಂಧಪಟ್ಟ ಸಚಿವರ ಕೆಲಸ ಮಾಡೋದು ಶಾಸಕನ ಕೆಲಸ. ಹೌದು, ಅದನ್ನ ಎಷ್ಟು ಜನ ಮಾಡ್ತಾರೆ ಇವತ್ತು? ಅದನ್ನ ಇವ್ರು ಮಾಡಿಲ್ಲ ಅನ್ನೋ ಆರೋಪ ಇದೆ. ಅಂಡ್ ಶಾರದಾ ಮೋಹನ್ ಶೆಟ್ಟರ್ ಜೊತೆ ಒಂದಷ್ಟು ಜನ ಟಿಕೆಟ್ಗಾಗಿ ಫೈಟ್ ಮಾಡ್ತಿರುವ ಹಿನ್ನೆಲೆ ಇವೆಲ್ಲ ಲೆಕ್ಕಾಚಾರಗಳಲ್ಲಿ ಇದೆ. ಕಾಂಗ್ರೆಸ್ ಕೂಡ ಆ ವಿಚಾರ, ಸೂರತ್ ನಾಯಕ್ ಸೋನಿ ತುಂಬಾ ಚೆನ್ನಾಗಿ ಫಾಸ್ಟ್ ಆಗಿ ಹೋಗ್ತಾ ಇದಾರೆ, ಬಟ್ ಇನ್ನು ದಡ ಮುಟ್ಟುವಂತ ಲಕ್ಷಣ ಕಾಣ್ತಾ ಇಲ್ಲ. ಸೊ ಕಾಂಗ್ರೆಸ್ನ ಗೊಂದಲ, ಜೆ ಡಿ ಎಸ್ ಇನ್ನು ಸಂಪೂರ್ಣ ಶಕ್ತಿ ಬಾರದ ಕಾರಣ ದಿನಕರ್ ಶೆಟ್ಟಿ ಸದ್ಯಕ್ಕೆ ಈ ತಿಂಗಳಲ್ಲಿ ಸದ್ಯಕ್ಕೆ ಫೆಬ್ರವರಿ ಫಸ್ಟ್ ಕಾಂಗ್ರೆಸ್ ಟಿಕೆಟ್ ಅನೌನ್ಸ್ ಆಗಿಬಿಡುತ್ತೆ ಅಂತ ಹೇಳೋರು ಕಾಂಗ್ರೆಸ್ ಅವರು. ಅನೌನ್ಸ್ ಆದ ಪಿಕ್ಚರ್ ಬೇರೆ ಆಗ್ಬಹುದು, ಪಿಕ್ಚರ್ ಬೇರೆ ಬೇರೆ ಆಗ್ಬಹುದು. ಸದ್ಯಕ್ಕೆ ಅಲ್ಪ ಮುನ್ನಡೆಯನ್ನ ಕುಮಟಾದಲ್ಲಿ ಬಿಜೆಪಿ ಕಾಯ್ದುಕೊಂಡಿದೆ, ಅಲ್ಪ ಮುನ್ನಡೆ. ಅಲ್ಪ ಸೆಕೆಂಡ್ ಪ್ಲೇಸ್ ಕಾಂಗ್ರೆಸ್ ಇದ್ರೆ, ಮೂರನೇ ಪ್ಲೇಸ್ ಅಲ್ಲಿ ಜೆಡಿಎಸ್ ಇದೆ. ಎವಿ ಗ್ಯಾಪ್ ಅಲ್ಲ ಅಸ್ತ್ರದಲ್ಲ ಇದರಲ್ಲ. ಇನ್ನು ಮುಂದಿನ ಕ್ಷೇತ್ರ ಭಟ್ಕಳ. ಭಟ್ಕಳ ಕ್ಷೇತ್ರದಲ್ಲಿ ಸುನಿಲ್ ನಾಯ್ಕ್ ಬಿಜೆಪಿ ಎಂಎಲ್ಎ. ಇಲ್ಲಿ ಬಿಜೆಪಿ ಬಹಳ ಹಿಂದೆ ಗೆದ್ದಿತ್ತು, ಅದನ್ನ ಗೆಲ್ಲಕ್ಕೆ ಸಾಧ್ಯ ಆಗಿಲ್ಲ. ಸುನಿಲ್ ನಾಯ್ಕ್ ಗೆದ್ರು, ಇಲ್ಲಿ ಅವ್ರಿಗೆ ಟಿಕೆಟ್ ಡೌಟ್ ಅಂತ ಹೇಳ್ತಾವ್ರೆ, ನೋಡಬೇಕು. ಇಲ್ಲಿ ಅನಂತ್ ಕುಮಾರ್ ಕ್ಯಾಂಡಿಡೇಟ್, ಸುನಿಲ್ ನಾಯ್ಕ್ ಅನಂತ್ ಕುಮಾರ್ ಅವರ ಕ್ಯಾಂಡಿಡೇಟ್ ಅಂದ್ರೆ ಪಕ್ಷದವ್ರ ಜೊತೆ ಉತ್ತಮ ಸಂಬಂಧ ಉಳಿಸ್ಕೊಂಡಿಲ್ಲ, ಒಂದಷ್ಟು ಗೊಂದಲಗಳು, ಹೀಗಾಗಿ ಅವ್ರಿಗೆ ಟಿಕೆಟ್ ಡೌಟ್ ಇದೆ ಮಾಡಿ ಅಂತ ಕೇಳ್ತಾವ್ರೆ ಅಂತಿದೆ. ಇನ್ನು ಮಂಗಳ ಸುಭವ ಇದೆ, ಜೆಡಿ ನಾಯ್ಕ್ ಬಹುತೇಕ ಮಂಗಳ ಸುಭವ ಟಿಕೆಟ್ ಅಂತಿದೆ, ಜೆಡಿಎಸ್ ಇಂದ ಇನಾಯತುಲ್ಲಾ ಶಾಬಂದ್ರಿ ಅಂತಿದೆ. ಹೌದು, ಬಟ್ ಒಂದು ಇಂಡಿಪೆಂಡೆಂಟ್ ಆಗಿ ಗೆದ್ದಿದ್ರು ಮಿಸ್ ಆಗಿ ಯಾರು ಮಂಗಳ. ಹೌದೌದು ಹೌದು, ಒಂದ್ ಸ್ವಲ್ಪ ಮಿಸ್ ಆಗಿ ಬಿಜೆಪಿ ರಿಸಲ್ಟ್ ಮಾಡ್ಕೊಂಡಿತ್ತು. ಹೌದು, ಬಟ್ ಈ ಸರಿ ಕಾಂಗ್ರೆಸ್ ಯಾವ್ದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಹುದು, ಕೆಲಸ ಮಾಡ್ತಾವ್ರೆ. ಕಾಂಗ್ರೆಸ್ ಕರ್ನಾಟಕ ಟಿವಿ ಮೆಗಾ ಸರ್ವೆ ಜನವರಿಯಲ್ಲಿ ಭಟ್ಕಳದಲ್ಲಿ ಕಾಂಗ್ರೆಸ್ ಸ್ವಲ್ಪ ಮುನ್ನಡೆ ಕಾಯ್ದುಕೊಂಡಿದ್ದಾರೆ. ಮುಂದಿನ ಕ್ಷೇತ್ರ ಶಿರ್ಸಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಿಜೆಪಿಯಿಂದ. ಅವರೊಬ್ಬರೇ ಅಲ್ಲ, ಇನ್ನೂ ಆಕಾಂಕ್ಷಿಗಳಿದ್ದಾರೆ. ಕಾಂಗ್ರೆಸ್ನಲ್ಲಿ ಭೀಮಣ್ಣ ನಾಯಕ ಮತ್ತೊಂದು ಕಡೆ ಬ್ರಾಹ್ಮಣ ಆಗಿರೋದ್ರಿಂದ ನಂಗೆ ಟಿಕೆಟ್ ಕೊಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಶಶಿಭೂಷಣ್ ಹೆಗಡೆ ಹೆಸರು ಕೇಳಿ ಬರ್ತಾ ಇದೆ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವ್ರ ಜೊತೆಗೆ ಅನಂತ್ ಕುಮಾರ್ ಹೆಗಡೆ ಅವರು, ನಮಗೂ ಕೂಡ ಟಿಕೆಟ್ ಬೇಕು, ಸಾಕು ರಾಷ್ಟ್ರ ರಾಜಕಾರಣ, ಮತ್ತೆ ಇಲ್ಲಿಗೆ ಬರ್ತೀನಿ ನಿಂತ್ಕೋತೀನಿ ಅಂತ ಹೇಳ್ತಾವ್ರಂತೆ. ಯಾರು? ಅನಂತ್ ಕುಮಾರ್ ಅವರು. ಬರ್ಲಿ, ಅವರಿಬ್ಬರಲ್ಲಿ ಯಾರೇ ಬಂದ್ರು ಓಕೆ, ಬಿಜೆಪಿ ಪ್ಲಸ್ ಬರದೇ ಹೊಸಬ್ರು ಕೊಟ್ರೆ ಒಂದಷ್ಟು ಭೀಮಣ್ಣ ನಾಯಕಿ ಪ್ಲಸ್ ಆಗುತ್ತೆ ಅನ್ನೋ ಚರ್ಚೆ. ಶಶಿಭೂಷಣ್ ಹೆಗಡೆ ಕೂಡ ಚರ್ಚೆ ಇದೆ ಪಾಟೀಲ್ ಅವ್ರ ಹೆಸರು. ಹೌದು, ವಿಸ್ತಾರ ಟಿವಿಯ ಪಾರ್ಟ್ನರ್ ಶ್ರೀನಿವಾಸ್ ಹೆಬ್ಬಾರ್ ಅವ್ರದ್ದು ಕೂಡ ಹೆಸರು ಚಾಲ್ತಿಯಲ್ಲಿದೆ. ಸರಿನಾ? ಸೊ ಹೀಗಾಗಿ ಇನ್ ಕಾಂಗ್ರೆಸ್ ಅಲ್ಲಿ ಭೀಮಣ್ಣ ನಾಯಕ್ ಜೊತೆಗೆ ಬೇರೆ ಬೇರೆ ಬ್ರಾಹ್ಮಣ ಸಮುದಾಯಕ್ಕೆ ಕೊಡಬೇಕು ಅಂತೆಲ್ಲ ಕೂಡ ಇದೆ. ಹೌದು, ನೋಡಬೇಕು. ಜೆ ಡಿ ಎಸ್ ಅಲ್ಲಿ ಕೂಡ ಶಶಿಭೂಷಣ್ ಹೆಗಡೆ ಹೆಸರಿದೆ, ಅವ್ರನ್ನ ಕರ್ಕ ಬಂದಿಲ್ಲಿ ಕೊಡಬೇಕು ಅನ್ನೋದು ಇದು ಕೂಡ ಇದೆ. ಸರಿನಾ? ಸೊ ಹಾಗಾಗಿ ಅವ್ರು ಸ್ಟ್ರಾಂಗ್ ಇದ್ದಾರೆ. ಹೌದು, ಅವರು ಸ್ಟ್ರಾಂಗ್ ಇದ್ದಾರೆ. ಶಶಿಭೂಷಣ್ ಹೆಗಡೆ ಕೂಡ ಚಿತ್ರಣ ಗೊತ್ತಾ, ಟಿಕೆಟ್ ಈ ಸರ್ ಮಿಸ್ ಆಗ್ಬಹುದು. ಕಾಗೇರಿಯವರು ಬೇಕೇ ಬೇಕು ಅನ್ನೋ ಅಪ್ಪಾಪಿ ಇಲ್ಲ, ಚೇಂಜಸ್ ಆಗ್ಬಹುದು. ಅನಂತ್ ಕುಮಾರ್ ಹೆಗಡೆಗೆ ಯಾಕೆ ವಿಧಾನಸೌಧಕ್ಕೆ ಬರಬೇಕು ಅಂತ ಗೊತ್ತಿಲ್ಲ ನನಗೆ. ಹಂಗಿದ್ರೆ ಕೊಟ್ಟರು ಕೊಡಬಹುದು, ಬಟ್ ಬಿಜೆಪಿ ಹೈಕಮಾಂಡ್ ಏನ್ ತೀರ್ಮಾನ ತೆಗೆದುಕೊಳ್ತಾ ನೋಡಬಹುದು. ಹೇಳಕ್ಕಾಗಲ್ಲ, ಸಂಸದರಾಗಿಯೇ ಹೇಳಿ ಬಾಯಿ ಮಾತಲ್ಲಿ ಸೌಂಡ್ ಮಾಡಿದ್ದಾರೆ ಅನ್ನೋದು ಬಿಟ್ರೆ, ಆ ಕಾರವಾರ ಜಿಲ್ಲೆ ಖಾನಾಪುರ ಕೂಡ ಅಲ್ಲಿ ಸೇರುತ್ತೆ. ಹೌದು, ಖಾನಾಪುರ ಮತ್ತೊಂದು ಕಿತ್ತೂರು ಯಾವುದೋ ಸೇರುತ್ತೆ, ಖಾನಾಪುರ ಕೂಡ ಅಲ್ಲಿ ಸೇರುತ್ತೆ. ಆ ಭಾಗದಲ್ಲಿ ಕೆಲಸ ಮಾಡಬೇಕಾಗಿತ್ತು ಇನ್ನುವೇ ಅಂತ, ಮಾತಾಡೋದ್ರ ಜೊತೆಗೆ ಕೆಲಸನೂ ಮಾಡಬೇಕಾಗಿತ್ತು ಅಂತ. ಒಬ್ಬ ಸಂಸದ ಆದವನು ಕರ್ತವ್ಯ ನಿಜ ಮಾಡಬೇಕಾಗಿತ್ತು. ಮಾತಾಡೋನೇ ಮಹಾಶುರ ಆಗೋಯ್ತಿದ್ದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಕೆಲವೊಬ್ರು ಒಂದೊಂದ್ರೆ ಇಷ್ಟ ಆಗುತ್ತೆ. ಸೊ ಒಟ್ಟಾರೆ ಇಲ್ಲಿ ಏನು ಅಂತಂದ್ರೆ ಶಿರಸಿ ಕ್ಷೇತ್ರ ಬಿಜೆಪಿಗೆ ಶಿರಬಾಗಿದೆ ಸದ್ಯಕ್ಕೆ. ಅಷ್ಟೇ, ನೋಡ್ಬೇಕು ಮುಂದಿನ ಕಥೆ ಏನು ಅಂತ. ನಮ್ಮ ಜನರೇಟರ್ ನಲ್ಲಿ ಕೂಡ ಬಿಜೆಪಿ ಪರವಾದಂತ ಲೆಕ್ಕಾಚಾರ ಶಿರಸಿಯಲ್ಲಿ ಇದೆ. ಇನ್ ಕಡೆ ಕ್ಷೇತ್ರ ಯಲ್ಲಾಪುರ. ಯಲ್ಲಾಪುರದ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಇಂದ ಗೆದ್ದು ಆಪರೇಷನ್ ಮಾಡ್ಸ್ಕೊಂಡು ಬಿಜೆಪಿ ಸೇರ್ಕೊಂಡು ಮಿನಿಸ್ಟರ್ ಆಗವ್ರೆ. ಅಂಡ್ ಬಿಜೆಪಿಯಿಂದ ಸೋತಂತ ವಿ ಎಸ್ ಪಾಟೀಲ್ರು ಬಿಜೆಪಿಲೇ ಉಳ್ಕೊಂಡು ನಿಗಮ ಮಂಡಳಿಯನ್ನ ಅನುಭವಿಸಿ ಚೆನ್ನಾಗಿ ಕಡೆಗಳಿಗೆ ಕಾಂಗ್ರೆಸ್ ಸೇರ್ಕೊಂಡೀಗ ಕಾಂಗ್ರೆಸ್ ಇಂದ ಉರಿಯಾಳ ಆಗ್ತಾ ಇದಾರೆ. ಈ ಗ್ಯಾಪ್ ಅಲ್ಲಿ ಕಳೆದ ಬಾರಿ ಜೆಡಿಎಸ್ ಸೋತಂತ ರವೀಂದ್ರ ನಾಯ್ಕ್ ಕೂಡ ಇಲ್ಲಿ ಟಿಕೆಟ್ ಕೇಳ್ತಾವ್ರೆ. ಬಟ್ ಇಲ್ಲಿ ಶಿವರಾಮ್ ಹೆಬ್ಬಾರ್ ವರ್ಸಸ್ ವಿ ಎಸ್ ಪಾಟೀಲ್, ಅವರಿಬ್ರು ಸಾಂಪ್ರದಾಯಿಕ ಎದುರಾಳಿಗಳು ಇಬ್ರು ಸಹ. ಅವರು ಬಿಜೆಪಿಯಿಂದ ವಿ ಎಸ್ ಪಾಟೀಲ್ 8ರಲ್ಲಿ ಗೆದ್ದಿದ್ರು, 13ರಲ್ಲಿ ಹೆಬ್ಬಾರ್ ಗೆದ್ರು, 18ರಲ್ಲಿ ಒಂದೇ ವರ್ಷ ಈ ಅವಧಿಯಲ್ಲಿ ಎರಡು ಪಾರ್ಟಿ ಎಂಎಲ್ಎ ಆಗ್ಬಿಟ್ಟು ಮಿನಿಸ್ಟರ್ ಆಗ್ಬಿಟ್ರು. ಹೌದು, ಶಿವರಾಮ್ ಹೆಬ್ಬಾರ್ ಕೆಲಸ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರಾಜಕಾರಣಿಗಳು ಮಳೆ ಮೈಸೂರು ತರ ಡಿ ಕೆ ಶಿವಕುಮಾರ್ ತರ ಕುಮಾರಸ್ವಾಮಿ ತರ ಇರಬೇಕು ಅಂತ ಬಯಸಿದ್ರೆ ಆಗಲ್ಲ. ಅವರವ್ರ ಭಾಗಶೈಲಿ ರಾಜಕೀಯ ಮಾಡ್ಕೊಂಡು ಹೋಗ್ತಾವ್ರೆ. ಬಟ್ ಶಿವರಾಮ್ ಹೆಬ್ಬಾರ್ ಸಾಮಾನ್ಯವಾದ ಮನುಷ್ಯ ಅಲ್ಲ. ವಿ ಎಸ್ ಪಾಟೀಲ್ ಕಂಪೇರ್ ಮಾಡಿದ್ರೆ ಎಲ್ಲಾ ಬಲವನ್ನ ಉಪಯೋಗಿಸಿ ಚುನಾವಣೆ ಮಾಡೋ ಕಲೆ ಇದೆ ಮನುಷ್ಯಂಗೆ. ಶಿವರಾಮ್ ಹೆಬ್ಬಾರ್ ಕಾರ್ಮಿಕ ಸಚಿವ, ಹೌದು ಕಾರ್ಮಿಕ ಸಚಿವ ಆದ್ರೂ ಪ್ರಚಾರ ಹೆಂಗ್ ಪಡ್ಕೋಬೇಕವಲ್ಲ ಪಡ್ಕೋತಾರೆ ಮಾಡ್ತಾರೆ. ಯಲ್ಲಾಪುರದಲ್ಲಿ ಬಿಜೆಪಿ ನೋಡೇನ ಕಾಯ್ದುಕೊಂಡಿದೆ. ಎಸ್ ವೀಕ್ಷಕರೆ, ಉತ್ತರ ಕನ್ನಡ ಜಿಲ್ಲೆಯ 6 ವಿಧಾನಸಭಾ ಕ್ಷೇತ್ರಗಳಲ್ಲಿ ಕರ್ನಾಟಕ ಟಿವಿಯ ಜನವರಿ ಟ್ರೆಂಡ್ನ ಪ್ರಕಾರ 4ರಲ್ಲಿ ಬಿಜೆಪಿ 2ರಲ್ಲಿ ಕಾಂಗ್ರೆಸ್ ಮುನ್ನಡ ಇದೆ. ಎಲ್ಲೆಲ್ಲಿ ಅಂದ್ರೆ ಹಳಿಯಾಳ, ಅದು ಕೂಡ ಹಳಿ ತಪ್ಪಬಹುದು, ಬಟ್ ಭಟ್ಕಳ ಇದೀಗ ಕಾಂಗ್ರೆಸ್ ಮುಂದೆ ಹೋಗಬಹುದು. ಅಂಡ್ ಕಾರವಾರ, ಕುಮಟಾ, ಶಿರ್ಸಿ, ಯಲ್ಲಾಪುರದಲ್ಲಿ ಬಿಜೆಪಿ ಮುನ್ನಡ ಇದೆ. ಬಿಜೆಪಿ ಎಡವಟ್ಟಾದ್ರೆ ಅದು ಕುಮಟಾದಲ್ಲಿ ಹಿನ್ನಡೆ ಆಗ್ಬಹುದು, ಮತ್ತೆ ಆದ್ರೆ ಹೌದು ಕುಮಟಾ ಆಗ್ಬಹುದು. ಬಟ್ ಗ್ಯಾರಂಟಿ ಅಂತಂದ್ರೆ ನಿಮ್ಗೆ ಯಲ್ಲಾಪುರ ಶಿರ್ಸಿಯಲ್ಲಿ ಅದೇ ರಿಸಲ್ಟ್ ಕಂಟಿನ್ಯೂ ಆಗುತ್ತೆ ಬಿಜೆಪಿಗೆ, ಹೌದು ನೋ ಚೇಂಜಸ್. ಯಲ್ಲಾಪುರ ಶಿರ್ಸಿಯಲ್ಲಿ ಬಿಜೆಪಿ ಅದೇ ಮುನ್ನಡೆನ ಕಾಯ್ದುಕೊಳ್ಳುತ್ತೆ. ಅಂಡ್ ಕಾಂಗ್ರೆಸ್ ಭಟ್ಕಳದಲ್ಲಿ ಅದೇ ಮುನ್ನಡೆ ಹೋಗಬಹುದು. ಬಟ್ ಲಾಭ ಅಂತಂದ್ರೆ ಬೋನಸ್ ಅಂದ್ರೆ ಕುಮಟಾ, ಕಾರವಾರ, ಹಳಿಯಾಳ ಕೂಡ ಅವ್ರಿಗೆ ಸೇರಬಹುದು. ಹಳಿಯಾಳ ಹೆಂಗ್ ಬೇಕಾದ್ರೂ ತಿರ್ಕಳಬಹುದು. ಗ್ಯಾರಂಟಿ ಬಿಜೆಪಿಗೆ ಅಂದ್ರೆ ಶಿರ್ಸಿ, ಯಲ್ಲಾಪುರ. ಕಾಂಗ್ರೆಸ್ ಗ್ಯಾರಂಟಿ ಅಂದ್ರೆ ಭಟ್ಕಳ. ಇನ್ ಮೂರ್ ಕ್ಷೇತ್ರ, ಹಳಿಯಾಳ, ಕಾರವಾರ, ಕುಮಟಾ, ಆ ಕಡೆಗೂ ಹೋಗ್ಬಹುದು, ಈ ಕಡೆಗೂ ಹೋಗ್ಬಹುದು. ಇದು ಉತ್ತರ ಕನ್ನಡ ಜಿಲ್ಲೆಯ ಲೆಕ್ಕಾಚಾರ. ಒಟ್ಟಾರೆ ವೀಕ್ಷಕರೇ, ನಾವೀಗ ಕರಾವಳಿ ಭಾಗದ 3 ಜಿಲ್ಲೆಗಳ ಚಿತ್ರಣವನ್ನು ನೋಡೋದಾದ್ರೆ, ಒಟ್ಟು 19 ಕ್ಷೇತ್ರ ಬರುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 8 ಕ್ಷೇತ್ರ, ಉಡುಪಿಯಲ್ಲಿ 5, ಉತ್ತರ ಕನ್ನಡದಲ್ಲಿ 6 ಕ್ಷೇತ್ರ. ಒಟ್ಟಾರೆ 19 ಕ್ಷೇತ್ರದಲ್ಲಿ ಕರ್ನಾಟಕ ಟಿವಿಯ ಜನವರಿ ಟ್ರೆಂಡ್ನ ಪ್ರಕಾರ ದಕ್ಷಿಣ ಕನ್ನಡದಲ್ಲಿ 6 ಬಿಜೆಪಿ, 2 ಕಾಂಗ್ರೆಸ್, ಉಡುಪಿಯಲ್ಲಿ 4 ಬಿಜೆಪಿ, 1 ಕಾಂಗ್ರೆಸ್, ಹಾಗೆ ಉತ್ತರ ಕನ್ನಡದಲ್ಲಿ 4 ಬಿಜೆಪಿ, 2 ಕಾಂಗ್ರೆಸ್. ಈ ಮೂಲಕ 19 ಕ್ಷೇತ್ರದಲ್ಲಿ ಬಿಜೆಪಿ 14ರಲ್ಲಿ, ಕಾಂಗ್ರೆಸ್ 5ರಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಕಳೆದ ವಿಧಾನಸಭೆ ಚುನಾವಣೆ ಹೋಲಿಕೆ ಮಾಡಿದ್ರೆ ಈಗ ಪ್ರೆಸೆಂಟ್ MLAಗಳು 19ರಲ್ಲಿ 17 ಜನ ಬಿಜೆಪಿ ಅವರು, 19ರಲ್ಲಿ ಇಬ್ಬರೇ ಇಬ್ಬರು ಕಾಂಗ್ರೆಸ್ ಅವರು, ಒಂದು ಆರ್ ವಿ ದೇಶಪಾಂಡೆ, ಮತ್ತೊಂದು ಯುಟಿ ಖಾದರ್. ಈ ಶಿವರಾಮ್ ಹೆಬ್ಬಾರ್ ಓಡೋಗ್ಬಿಟ್ರಲ್ಲ ಬಿಜೆಪಿ, ಹಾಗಾಗಿ ಒಂದು ಮೈನಸ್ ಆಯ್ತು ಕಾಂಗ್ರೆಸ್ಗೆ, ಒಂದು ಬಿಜೆಪಿ ಪ್ಲಸ್ ಆಯ್ತು. ಇದಿಷ್ಟು ಕತೆ. ಇನ್ನು ಮುಂದಿನ ಜಿಲ್ಲೆಯನ್ನ ನೋಡೋದಾದ್ರೆ,